ಚಿರಪ್ರಕಾಶದಿಂದ ಜಾಜಲ್ಯಮಾನವಾಗಿ ಬೆಳಗುತ್ತಿರುವುದು. ಸಾಹಸ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿರುವುದು. ಅದು ತನ್ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಪ್ರಸವಾದ ತಾಯಿ ಸುಭದ್ರೆ ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಧ್ಯಾವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನ ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯ ಗರ್ಭದಲ್ಲಿದ್ದಾಗಲೇ ಆ ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿರುವೆನು. ಈಗ ಅದರ ಅನುಕೂಲಕ್ಕೆ ಅವಕಾಶವನ್ನು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ದೊಡ್ಡಪ್ಪ, ವ್ಯರ್ಥ ಮಾಡಬೇಡ. ಕೊಡು ನನಗನು ಬುದ್ಧಿಯನ್ನ. ಆಗ ನೀನೇ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಕುಮಾರನ ಆಸೆಯನ್ನು ನಿರಾಕರಿಸಬೇಡ. ಕೊಡು ಅನುಮತಿಯನ್ನು. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಹೋಗಿ ಕುಮಾರನಿಗೆ ಸಹಾಯಕನಾಗಿ ನೀವನು. ಕೊಡು ಅನುಮತಿಯನ್ನು. ಸಹೋದರ, ಈ ಪ್ರಿಯ ಭಾವಕನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಯುದ್ಧರಂಗದಲ್ಲಿ ಇವನನ್ನು ನೋಡಿಕೊಳ್ಳುವ ಭಾರ ನಿನ್ನದಾಗಿದ್ದೇನೆ. ಧನಂಜಯನ ಪ್ರಾಣ ಪದಕವು ಅಚ್ಚಳಿದೆ. ಪುನಃ ಅವನನ್ನು ಸೇರಲಿ. ಕುಮಾರ ಜಯಶಾಲಿಯಾಗಿ ಹಿಂದಿರುಗು. ಆ ದ್ರೋಣನ ಚಕ್ರವು ನಿನ್ನ ಪಾಲಿಗೆ ಪುಷ್ಪವ್ಯೂಹ. ಜಯಶಾಲಿಯಾಗೂ ಹಿಂದಿರುಗು ಕುಮಾರ. ಜಯಶಾಲಿಯಾಗಿ ಅನುಗ್ರಹಿತನಾದನು ದೊಡ್ಡಪ್ಪ, ಅನುಗ್ರಹಿತನಾದನು. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ನನಗೆಲ್ಲಿ ಭಯವುದು. ಆ ದ್ರೋಣನ ಚಕ್ರ ವ್ಯೂಹವನ್ನ ಕ್ಷಣ ಮಾತ್ರದಲ್ಲಿ ಬೇಸಬರುವೆನು. ದೊಡ್ಡಪ್ಪ ಹೋಗೋಣ. ತರುಳರ ಸೆಗೆಯುವ ಬಲೆ ಬಲೆ, ತರುಳರ ಸೆಗೆಯುವ ಬಲೆ ಬಲೆ, ತೊಳೆದೋ ದುರುಳರ ಹೃದಯವ ಬಗೆದು, ತೊಳೆದೋ ದುರುಳರ ಹೃದಯವ ಬಗೆದು, ಕೊಂಡ ಮುಂಡಗ ಚಂಡಾಡದು, ಕೊಂಡ ಮುಂಡಗಳ ಚಂಡಾಡದು. ಜಯಿಸುವೆ ಅಧಿಕಾರಿ ವಿರೋಧಿ ಪುರೋಪರನು, ಜಯಿಸುವೆ